ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಏಜು ಆಲ್ರೌಂಡರ್ ಚಾನಲ್ಗೆ ಸ್ವಾಗತ. ಕೇವಲ ಈ ನಾಲ್ಕು ಪ್ರಶ್ನೆಗಳಿಂದ ಹೇಗೆ ನೀವು 11 ಅಂಕಗಳನ್ನು ಗಳಿಸಬಹುದು ಎನ್ನುವುದನ್ನು ಈಗ ನೋಡೋಣ. ಈಗ ನೋಡಿ, ಓಜೀವ್ ರಚನೆ. ಒಂದು ಗ್ರಾಮದ 100 ಹೊಲಗಳಲ್ಲಿ ಪ್ರತಿ ಹೆಕ್ಟೇರ್ಗೆ ಉತ್ಪಾದಿಸುವ ಗೋಧಿ ಇಳುವರಿಯನ್ನು ಕೆಳಗಿನ ಕೋಷ್ಟಕವನ್ನು ಇಡುತ್ತಿದೆ. ಈ ವಿತರಣೆಯ ಅಧಿಕ ಇರುವ ವಿಧಾನದ ವಿತರಣೆಯಾಗಿ ಬದಲಿಸಿ ಇದರ ಓಜೀವ್ ಎಳೆಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ, ಈ ಕಡೆ ಉತ್ಪಾದನಾ ಕೆ ಜಿ ಪರ್ ಹೆಕ್ಟೇರ್, ಹೊಲಗಳ ಸಂಖ್ಯೆ, ಸಂಚಿತ ಆವೃತ್ತಿ ಎಕ್ಸ್ ಮತ್ತು ವೈ. ಇಲ್ಲಿ ಅಧಿಕ ಇರುವ ವಿಧಾನದ ಓಜೀವ್, ವರ್ಗಾಂತರದ ಕೆಳಮಿತಿಗಳನ್ನು ತೆಗೆದುಕೊಳ್ಳುವುದು, ಆವೃತ್ತಿ ಪಟ್ಟಿಯನ್ನು ಕೆಳಗಿನಿಂದ ಕೂಡಿಸುವುದು, ಮತ್ತು ಕಡಿಮೆ ಇರುವ ವಿಧಾನದ ಓಜೀವ್, ವರ್ಗಾಂತರದ ಮೇಲ್ಮಿತಿಗಳನ್ನು ತೆಗೆದುಕೊಳ್ಳುವುದು, ಆವೃತ್ತಿ ಪಟ್ಟಿಯನ್ನು ಮೇಲಿನಿಂದ ಕೂಡಿಸುವುದು. ಪಕ್ಕದಲ್ಲಿರುವ ಸ್ಕೇಲ್ ನೋಡಿ, ಗ್ರಾಫ್ ನೋಡಿ, ಸಂಚಿತ ಆವೃತ್ತಿ, ಉತ್ಪಾದನಾ ಇಳುವರಿ. ಯಾವ ರೀತಿ ಸ್ಕೇಲ್, ಎಕ್ಸ್ ಆಕ್ಸಿಸ್ 1 cm ಈಕ್ವಲ್ ಟು 5, ವೈ ಆಕ್ಸಿಸ್ 1 cm ಈಕ್ವಲ್ ಟು 10, ಆ ರೀತಿಯಲ್ಲಿ ತೆಗೆದುಕೊಂಡಾಗ ಯಾವ ರೀತಿ ಇದು ನಾವು ಇದನ್ನು ಎಳೆಯಬಹುದು ಅನ್ನುವುದನ್ನು ಇಲ್ಲಿ ನಿಮಗೆ ಕಾಣ್ತದೆ. ಕೋಷ್ಟಕವನ್ನು ನೋಡಿ, ಈ ರೀತಿ ಓಜೀವ್ ರಚನೆಯನ್ನು 3 ಅಂಕಗಳಿಗೆ ಕೇಳಲಾಗ್ತದೆ. 3 ಅಂಕಗಳಿಗೆ ಈ ರೀತಿ ನೀವು ಸರಿಯಾಗಿ ಬರೆದರೆ 3 ಅಂಕಗಳು ನಿಮಗೆ ದೊರೆಯುತ್ತವೆ. ಇದನ್ನು ಸರಿಯಾಗಿ ನೋಡಿಕೊಳ್ಳಿ. ಇನ್ನು ತ್ರಿಜ್ಯ ಸ್ಪರ್ಶಕ್ಕೆ ಲಂಬ 3 ಅಂಕಗಳು. ಪ್ರಮೇಯ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ. ನೋಡಿ, ಇಲ್ಲಿ ದತ್ತ ಕೊಟ್ಟಿರುವುದೇನು, ಓ ವೃತ್ತ ಕೇಂದ್ರವಿರುವ ವೃತ್ತಕ್ಕೆ ಪಿ ಸ್ಪರ್ಶ ಬಿಂದು. ಸಾಧನೀಯ, ಈಗ ಓ ಪಿ ಮತ್ತು ಎಕ್ಸ್ ವೈ ನೋಡಿಕೊಳ್ಳಿ. ಇಲ್ಲಿ ಇಲ್ಲಿ ಓ ಪಿ ಇದೆ, ಇಲ್ಲಿ ಎಕ್ಸ್ ವೈ ಇದೆ. ಓ ಪಿ ಎಕ್ಸ್ ವೈಗೆ ಲಂಬವಾಗಿದೆ. ಸ್ಪರ್ಶಕ ಮೇಲೆ ಕ್ಯೂ ಬಿಂದುವನ್ನು ಗುರುತಿಸಿ. ನೋಡಿ, ಇಲ್ಲಿ ಕ್ಯೂ ಬಿಂದುವನ್ನು ಗುರುತಿಸಲಾಗಿದೆ. ಓ ಕ್ಯೂ ಸೇರಿಸಿ. ನೋಡಿ, ಓ ಕ್ಯೂವನ್ನು ಸೇರಿಸಿ, ಇಲ್ಲಿ ಡಾಟ್ ಕೊಟ್ಟು ತೋರಿಸಿದ್ದಾರೆ. ನೋಡಿ, ಓ ಕ್ಯೂವನ್ನು ಸೇರಿಸಿ ಓ ವೃತ್ತ ಕೇಂದ್ರವಿರುವ ವೃತ್ತದಲ್ಲಿ. ನೋಡಿ, ಈ ವೃತ್ತ ಕೇಂದ್ರದ ವೃತ್ತ ಯಾವುದು, ಕೇಂದ್ರ ಯಾವುದು, ಓ. ಓ ಪಿ ಈಕ್ವಲ್ ಟು ಓ ಆರ್. ನೋಡಿ, ಓ ಪಿ ಈಕ್ವಲ್ ಟು ಓ ಆರ್, ಒಂದೇ ವೃತ್ತದ ತ್ರಿಜ್ಯಗಳು. ಇವೆರಡು ಏನು, ಒಂದೇ ವೃತ್ತದ ತ್ರಿಜ್ಯಗಳು. ಓ ಕ್ಯೂ ಈಕ್ವಲ್ ಟು, ಈಗ ನಾವು ಓ ಕ್ಯೂ ಈಕ್ವಲ್ ಟು, ಓ ಕ್ಯೂ ಈಕ್ವಲ್ ಟು ಓ ಆರ್ ಪ್ಲಸ್ ಆರ್ ಕ್ಯೂ. ಓ ಆರ್ ಪ್ಲಸ್ ಆರ್ ಕ್ಯೂ, ಓ ಆರ್ ಪ್ಲಸ್ ಆರ್ ಕ್ಯೂ, ಓ ಕ್ಯೂ ಗ್ರೇಟರ್ ದೆನ್ ಓ ಆರ್. ನೋಡಿ, ಓ ಕ್ಯೂ ಓ ಆರ್ಕ್ಕಿಂತ ದೊಡ್ಡದಿದೆ. ಓ ಪಿ ಲಂಬ ಎಕ್ಸ್ ವೈ, ಎಕ್ಸ್ ವೈ ಸ್ಪರ್ಶಕ್ಕೆ ಅತಿ ಕಡಿಮೆ ದೂರ ಇರುವ ರೇಖೆ ಓ ಪಿ, ಅತಿ ಕಡಿಮೆ ಇರುವಂಥ ರೇಖೆ ಓ ಪಿ. ಹೀಗೆ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಅಂತ ನಾವು ಸಾಧಿಸಿದರೆ 3 ಅಂಕ. ಇನ್ನು ರೇಖಾತ್ಮಕ ಜೋಡಿಗಳನ್ನು ನಕ್ಷೆ ವಿಧಾನದಿಂದ ಬಿಡಿಸಿರಿ ಅಂತ 4 ಅಂಕಗಳಿಗೆ ಕೇಳ್ತಾರೆ. ಇಲ್ಲಿ ನೋಡಿ, 2x + y - 6 = 0 ಮತ್ತು 4x - 2y - 4 = 0. ರೇಖಾತ್ಮಕ ಜೋಡಿಗಳನ್ನು ನಕ್ಷೆ ವಿಧಾನದಿಂದ ಬಿಡಿಸಿರಿ ಅಂತ ಕೇಳಿದಾಗ ಯಾವ ರೀತಿ ಬರ್ತದೆ ಅನ್ನೋದನ್ನು ಇಲ್ಲಿ ನೋಡ್ಕೊಳ್ಳಿ. ನೋಡಿ, ಎಕ್ಸ್ ವೈ ಈಕ್ವಲ್ ಟು 6 - 2x ಆಯಿತು, 6 - 2x ಆಯಿತು. ಇಲ್ಲಿ ಯಾವ ರೀತಿ ಬಂತನ್ನೋದನ್ನು ನೋಡಿ. ಇಲ್ಲಿ 4x - 2y - 4 ಅನ್ನುವುದು ಯಾವ ರೀತಿ ಬಂತು ಅಂತ ಅನ್ನೋದನ್ನು ನೋಡಿ. 4x - 4 = 2 ಅಂತ ಬಂತು. ಇಲ್ಲಿ ಲೆಕ್ಕವನ್ನು ಸರಿಯಾಗಿ ನೋಡ್ಕೊಳ್ಳಿ, ಎಲ್ಲ ಕ್ಲಿಯರಾಗಿ ಕೊಟ್ಟಿದೆ. ಪಕ್ಕದಲ್ಲಿರುವ ನಕ್ಷೆಯನ್ನು ಕೂಡ ನೋಡಿಕೊಳ್ಳಿ. ಹೀಗೆ ನೀವು ಮಾಡಿದರೆ, ಇದು ನಕ್ಷೆ ವಿಧಾನದಿಂದ ಬಿಡಿಸಿದರೆ 4 ಅಂಕಗಳು ನಿಮಗೆ ದೊರೆತವೆ. 4 ಅಂಕಗಳು
ದೊರೆಯುತ್ತವೆ. ಎಕ್ಸ್ ಇದು ಎಕ್ಸ್ ಇದು ವೈ ಇದೆಲ್ಲ ಸೂತ್ರಗಳು ಮತ್ತು ವ್ಯಾಖ್ಯೆಗಳು. ಸೂತ್ರಗಳು ಮತ್ತು ವ್ಯಾಖ್ಯೆಗಳನ್ನು ತಿಳಿದುಕೊಂಡ್ರೆ ಒಂದು ಅಂಕ ನೋಡಿ. ತ್ರಿಕೋನ ಮಿತಿಯ ಅನುಪಾತಗಳು ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಯಾವ ರೀತಿ? ವಿಕರ್ಣ ಬೈ ಅಭಿಮುಖ ಬಾಹು, ಪಾರ್ಶ್ವಬಾಹು ವಿಕರ್ಣ, ವಿಕರ್ಣ ಬೈ ಪಾರ್ಶ್ವಬಾಹು, ಅಭಿಮುಖ ಬಾಹು ಪಾರ್ಶ್ವಬಾಹು, ಪಾರ್ಶ್ವಬಾಹು ಅಭಿಮುಖ ಬಾಹು. ಇವುಗಳನ್ನು ನೀವು ತಿಳಿದುಕೊಂಡ್ರೆ ಸುಲಭವಾಗಿ ಒಂದು ಅಂಕಗಳು ನಿಮಗೆ ದೊರೆಯುತ್ತವೆ. ಈ ತ್ರಿಕೋನಮಿತಿಯ ಅನುಪಾತಗಳ ಬಗ್ಗೆ ನಿಮಗೆ ಗೊತ್ತಿರಬೇಕು. ಒಟ್ಟು ಈಗ ನಾವು 11 ಅಂಕಗಳನ್ನು ಗಳಿಸಿದ ಹಾಗೆ ಆಯಿತು. ನಿಮಗೆ ಉಪಯುಕ್ತವಾದ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು.